ಕುರಿ ಮತ್ತು ಮೇಕೆಗಳಲ್ಲಿ ಸಾಮಾನ್ಯವಾಗಿ ಬರ್ತಕ್ಕಂಥ ಕಾಯಿಲೆಗಳಲ್ಲಿ ಫಸ್ಟು ಕರುಳುಬೇನೆ ಇರುತ್ತೆ. ಕರುಳುಬೇನೆನ ನಾವು ಇಂಗ್ಲೀಷ್ನಲ್ಲಿ ಎಂಟ್ರೋಟಾಕ್ಸಿಮಿಯಾ ಅಂತೀವಿ ನಾವು. ಸೊ ಈ ಕರುಳುಬೇನೆ ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಕೊಬ್ಬಿದಂಥ ಕುರಿಮರಿಗಳು, ತುಂಬ ಚೆನ್ನಾಗಿ ಮೇದಿರ್ತಕ್ಕಂಥ ಕುರಿ ಮತ್ತು ಮೇಕೆಗಳಿಗೆ ಇದು ಸಾಮಾನ್ಯವಾಗಿ ಬರ್ತಕ್ಕಂಥ ಕಾಯಿಲೆ ಇದು ಕರುಳುಬೇನೆ. ಈ ಕಾಯಿಲೆ ಸಿಂಪ್ಟಮ್ಸ್ ಏನಪ್ಪ ಅಂತಂದರೆ, ಒಂದು ಇದ್ದಕ್ಕಿದ್ದಂಗೆ ಸಡನ್ನಾಗೆ ತುಂಬ ಚೆನ್ನಾಗಿ ಕೊಬ್ಬಿಸಿರ್ತಕ್ಕಂಥ ಮರಿಗಳು, ತುಂಬ ಚೆನ್ನಾಗಿ ಸಾಕಿರ್ತಕ್ಕಂಥ ಮರಿಗಳು ಸಡನ್ನಾಗೆ ಇದ್ದಕ್ಕಿದ್ದಂಗೆ ಡೆತ್ ಆಗ್ತಿರ್ತವೆ, ಅಂದರೆ ಸಾವನ್ನಪ್ಪತಿರ್ತವೆ. ಇದು ಮೊದಲನೇ ಸಿಂಪ್ಟಮ್ಮು. ಇನ್ನು ಕೆಲವು ವೇಳೆ ಏನಾಗುತ್ತೆ, ಕುರಿ ಮತ್ತು ಮೇಕೆ ಮರಿಗಳಲ್ಲಿ ಕ್ರೋನಿಕ್ ಡಯರಿಯಾ ಅಂದರೆ ಕಂಟಿನ್ಯೂಯಸ್ ಆಗಿ ಬೇದಿ ಮಾಡ್ಕೊಂಡು ಉಚ್ಕೊಂಡು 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 ತುಂಬ ವೀಕಾಗಿ ಸಾಯ್ತಿರ್ತವೆ ಮರಿಗಳಿಗೆ. ನೀವೇನೇ ಊಟ ತಿಂಡಿ ಮೇವು ಮತ್ತು ಅವಕ್ಕೆ ಒಳ್ಳೆ ಸೊಪ್ಪು ಕಾನ್ಸಂಟ್ರೇಟ್ಸು ಇಂಥವೇನೇ ಫೀಡ್ ಮಾಡಿರೋ ಅವು ವೀಕಾಗಿ ವೀಕಾಗಿ ಕುರಿಮರಿಗಳು ಮತ್ತು ಮೇಕೆ ಮರಿಗಳು ಸಾವನ್ನಪ್ಪತಿರ್ತವೆ. ಇವೆರಡು ಇಂಪಾರ್ಟೆಂಟು ಸಿಂಪ್ಟಮ್ಸ್ ಆಫ್ ಈ ಕರುಳುಬೇನೆ ಅಥವಾ ಎಂಟ್ರೋಟಾಕ್ಸಿಮಿಯ ಕಾಯಿಲೆ ಸಿಂಪ್ಟಮ್ಸ್. ಇದು ಕುರಿಗಳಲ್ಲೂ ಬರುತ್ತೆ ಮತ್ತು ಮೇಕೆಗಳಲ್ಲೂ ಬರುತ್ತೆ. ಸೊ ಈ ಎಂಟ್ರೋಟಾಕ್ಸಿಮಿಯ ಕಾಯಿಲೆಗೆ ವರ್ಷದಲ್ಲಿ ಎರಡು ಸಾರಿ ಇಂಜೆಕ್ಷನ್ ಮಾಡಬೇಕು. ನಮ್ಮಲ್ಲಿ ಕಾಮನ್ನಾಗೆ ಇ ಟಿ ವ್ಯಾಕ್ಸಿನೇಷನನ್ನು ಎರಡು ಸಾರಿ ನಾವು ಎಲ್ಲ ಆಸ್ಪತ್ರೆಗಳಲ್ಲಿ ಎಲ್ಲ ತಾಲೂಕಿನ ಪಶುವೈದ್ಯ ಸಂಸ್ಥೆಗಳಲ್ಲಿ ನಾವು ಫ್ರೀಯಾಗಿ ಇ ಟಿ ವ್ಯಾಕ್ಸಿನೇಷನನ್ನು ಮಾಡ್ತೀವಿ ನಾವು. ಇದರಲ್ಲಿ ಇ ಟಿ ವ್ಯಾಕ್ಸಿನನ್ನು ಯಾವಾಗ ಮಾಡಬೇಕು ಅಂದರೆ ವರ್ಷದಲ್ಲಿ ಎರಡು ಸಾರಿ. ಎರಡು ಸಾರಿ ಅಂದರೆ ಫಸ್ಟ್ ಮುಂಗಾರು ಮಳೆ ಬೀಳ್ತೈತಲ್ಲ ಅಂದರೆ ಏಪ್ರಿಲ್ ಮೇ, ಅಂದರೆ ಫಸ್ಟು ಸ್ಟಾರ್ಟಿಂಗು ಮಳೆ ಬೀಳ್ತಕ್ಕಂಥ ಸೀಸನ್ನು. ಅಂದರೆ ಏನಕ್ಕಪ್ಪ ಇದು ಸ್ಟಾರ್ಟಿಂಗಲ್ಲಿ ನಾವು ಮಾಡಿಸ್ತೀವಿ ಅಂದರೆ, ಯೂಶ್ವಲಿ ಇದು ಎಂಟ್ರೋಟಾಕ್ಸಿಮಿ ಅನ್ನೋದು ಒಂದು ಬ್ಯಾಕ್ಟೀರಿಯಲ್ ಡಿಸೀಸು. ಈ ಬ್ಯಾಕ್ಟೀರಿಯಾ ಏನಿದೆ ಸ್ಟಾರ್ಟಿಂಗು ಮಳೆ ಬಿದ್ದ ಟೈಮ್ನಲ್ಲಿ, ಅದೇ ಸಾಯಿಲ್ ಬಾರ್ನ್ ಆರ್ಗ್ಯಾನಿಸಮ್ ಅಂತೀವಿ ನಾವು. ಅಂದರೆ ಮಣ್ಣಿನಿಂದ ಆ ಚಿಗುರಿನ ಮುಖಾಂತರ ಕುರಿ ಮತ್ತು ಮೇಕೆಗಳ ದೇಹದೊಳಗಳ ಎಂಟ್ರಾಗಿ ಇದು ಬ್ಯಾಕ್ಟೀರಿಯಾ ಕಾಯಿಲೆನ ಕಾಸ್ ಮಾಡ್ತೈತಿ. ಇದು ಅಂದರೆ ಕಾಯಿಲೆ ಉತ್ಪತ್ತಿ ಆಗೋದಕ್ಕೆ ಮೂಲ ಕಾರಣ ಇದು. ಸೊ ಇದಕ್ಕೆ ವ್ಯಾಕ್ಸಿನೇಷನ್ನು ಯೂಶ್ವಲಿ ಏಪ್ರಿಲ್ ತಿಂಗಳಿನಲ್ಲಿ, ಏಪ್ರಿಲ್ ತಿಂಗಳಿನಲ್ಲಿ ಒಂದು ಸಾರಿ ಮಾಡಬೇಕು ನಾವು. ಅಕ್ಟೋಬರ್ ತಿಂಗಳಿನಲ್ಲಿ ಒಂದು ಸಾರಿ ಮಾಡಬೇಕು, ಅಂದರೆ ವರ್ಷದಲ್ಲಿ ಎರಡು ಸಾರಿ ಮಾಡಬೇಕು. ಅಂದರೆ ಒಂದು ಸಾರಿ ನಾವು ಮಾಡಿದಂಥ ವ್ಯಾಕ್ಸಿನೇಷನ್ ಇಮ್ಯುನಿಟಿ 6-8 ತಿಂಗಳು ಇರುತ್ತೆ. ಯಾವುದೇ ಕಾಯಿಲೆಗೆ 6-8 ತಿಂಗಳು ಅಷ್ಟೇ ಅದು ಇಮ್ಯುನಿಟಿ ಇರೋದು. ಸೊ ಆದ್ದರಿಂದ ವರ್ಷದಲ್ಲಿ ಎರಡು ಸಾರಿ ಮಾಡಬೇಕು. ಯೂಶ್ವಲಿ 3-4 ತಿಂಗಳ ಮೇಲ್ಪಟ್ಟಂಥ ಮರಿಗಳಿಗೆ ವ್ಯಾಕ್ಸಿನೇಷನ್ ಶೆಡ್ಯೂಲ್ನ ನಾವು ಫಾಲೋ ಮಾಡ್ತೀವಿ. ಯಾಕೆಂದರೆ ಅದಕ್ಕಿಂತ ಕಡಿಮೆ ವಯಸ್ಸಿನ ಮರಿಗಳು, ಈಗ ತಾಯಿಗೆ ಏನು ನಾವು ವ್ಯಾಕ್ಸಿನೇಷನ್ ಮಾಡಿರ್ತೀವಿ ಆ ವ್ಯಾಕ್ಸಿನ್ ಮುಖಾಂತರ ಆ್ಯಂಟಿಬಾಡೀಸು ಮರಿಗಳಿಗೆ ಬರ್ತವೆ. ಆದ್ದರಿಂದ 3 ತಿಂಗಳು ಅಥವಾ 4 ತಿಂಗಳ ನಂತರ ವಯಸ್ಸಿನ ಮರಿಗಳಿಗೆ ನಾವು ಈ ಎಂಟ್ರೋಟಾಕ್ಸಿಮಿಯ ವ್ಯಾಕ್ಸಿನ್ನ ಮಾಡಬೇಕು. ವರ್ಷದಲ್ಲಿ ಎರಡು ಸಾರಿ ಮಾಡಬೇಕು, ಇಂಪಾರ್ಟೆಂಟ್ ಇದು. ನೆಕ್ಸ್ಟು ಗಳಲೆ ರೋಗ ಅಂತ ಹೇಳಿ ಮತ್ತೊಂದು ಕಾಯಿಲೆ ಇದೆ. ಗಳಲೆ ರೋಗ ಅಥವಾ HS ಅಂತೀವಿ, ಕೆಲವು ಕಡೆ ಮೆಟ್ರೆಗಟ್ಟು ಅಂತಾರೆ ಕನ್ನಡದಲ್ಲಿ ಲೋಕಲ್ ಲ್ಯಾಂಗ್ವೇಜ್, ಇನ್ನು ಕೆಲವು ಕಡೆ ಗಳಲೆ ರೋಗ ಅಂತಾರೆ. ಇದು ಕುರಿ ಮತ್ತು ಮೇಕೆಗಳಲ್ಲೂ ಬರುತ್ತೆ, ಹಂದಿಗಳಲ್ಲಿ ಬರುತ್ತೆ, ದನ ಮತ್ತು ಎಮ್ಮೆಗಳಲ್ಲಿ ಬರ್ತಕ್ಕಂಥ ಕಾಯಿಲೆ ಇದು. ದನ ಇದರಲ್ಲಿ ಫಸ್ಟು ಸಸೆಪ್ಟಿಬಲ್ ಅನಿಮಲ್ ಅಂತ ನಾವೇನು ಕರಿತೀವಿ, ಎಮ್ಮೆಗಳಲ್ಲಿ ತುಂಬ ಇದು ಪ್ರಿವಿಲೆಂಟ್. ಯಾವಾಗ ಬರುತ್ತಪ್ಪ ಅಂದರೆ ಕಂಟಿನ್ಯೂಸು ಮಳೆ ಹಿಡಿದಾಗ, ಅಂದರೆ ಈಗೇನು ಮೊನ್ನೆ ಮಳೆ ಬಂತಲ್ಲ ಆ ಥರ 15 ದಿನ ತಿಂಗಳು ಕಂಟಿನ್ಯೂಸಾಗಿ ಮಳೆ ಬಂತಪ್ಪ ಅಂದರೆ ಎಮ್ಮೆಗಳಲ್ಲಿ ಮತ್ತು ಕುರಿ ಮತ್ತು ಮೇಕೆಗಳಲ್ಲಿ ಇದು ಕಾಮನ್ನಾಗೆ ಬರ್ತಕ್ಕಂಥ ಕಾಯಿಲೆ ಇದು. ಅಂದರೆ ಈ ಕ್ಲೌಡಿ ವೆದರ್ ಇದ್ದಂಗೆ, ಮಳೆ ಯಾವಾಗಲೂ ಜಿಟಿ ಜಿಟಿ ಮಳೆ ಸುರಿತೈತಲ್ಲ ಅಂಥ ಟೈಮ್ನಲ್ಲಿ. ಸೊ ಈ ಗಳಲೆ ರೋಗಕ್ಕೂ ಸಹ ನಾವು ದನ ಮತ್ತು ಎಮ್ಮೆಗಳಿಗೆ, ಕುರಿ ಮತ್ತು ಮೇಕೆಗಳಿಗೆ, ಈವನ್ನು ಹಂದಿಗಳಿಗೆ, ಇದು ವರ್ಷದಲ್ಲಿ ಸೇಮ್ ಎರಡು ಸಾರಿ ನಾವು ವ್ಯಾಕ್ಸಿನೇಷನ್ನ ಮಾಡ್ತೀವಿ. ಇದಕ್ಕೆ ಹಂದಿಗಳಲ್ಲಿ ಏನಪ್ಪ ಅಂದರೆ ಇದನ್ನು ಕ್ಯಾರಿಯರ್ ಅಂತೀವಿ ನಾವು. ಅಂದರೆ ಯೂಶ್ವಲಿ ಇದು ಬ್ಯಾಕ್ಟೀರಿಯಾ ಹಂದಿಗಳಲ್ಲಿದ್ದು ಅಲ್ಲಿಂದ ಬೇರೆ ಕಡೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಇದು. ಸೊ ಇದಕ್ಕೂ ಸಹ ನಮ್ಮ ಆಸ್ಪತ್ರೆಯಿಂದ HS ವ್ಯಾಕ್ಸಿನೇಷನ್ ಅಂತ ಮಾಡ್ತೀವಿ. ವರ್ಷಕ್ಕೊಂದು ಸಾರಿನ ಇದನ್ನು ಮಾಡಿದರೆ ಈ ರೋಗನ ತಡೆಗಟ್ಬೋದು. ಯೂಶ್ವಲಿ ಮೇ ತಿಂಗಳಿನಲ್ಲಿ ಮಾಡಬೇಕು ಇದನ್ನು. ಅಂದರೆ ಸ್ಟಾರ್ಟಿಂಗು ಅಂದರೆ ಮಾನ್ಸೂನ್ ರೈನ್ಸು ಫಸ್ಟು ಸ್ಟಾರ್ಟ್ ಆಗುತ್ತಲ್ಲ, ಭೂಮಿ ಮೇಲೆ ಏನು ಮಳೆ ಬಿದ್ದು ಚಿಗುರು ಬರುತ್ತಲ್ಲ ಆ ಒಂದು ಟೈಮ್ನಲ್ಲಿ ಈ ಗಳದೆ ರೋಗದ ವ್ಯಾಕ್ಸಿನೇಷನ್ನ ಮಾಡಬೇಕು. ನೆಕ್ಸ್ಟ್ ಇನ್ನು ಬೇರೆ ಕಾಯಿಲೆಗಳಲ್ಲಿ ಈಗ ಇತ್ತೀಚೆಗೆ ಈಗ ಈ ವರ್ಷ ಮತ್ತು ಹೋದ ವರ್ಷ ಮತ್ತು ಅದರ ಹಿಂದಿನ ವರ್ಷ
ಒಂದು ನೀಲಿ ನಾಲಿಗೆ ರೋಗ ಅಂತ ಹೇಳಿ ನಮ್ಮ ಕುರಿ ಮತ್ತು ಮೇಕೆಗಳಲ್ಲಿ ತುಂಬ ಹೆಚ್ಚಿಗೆ ಕಾಣಿಸ್ಕೊಂಡಿದೆ. ನೀಲಿ ನಾಲಿಗೆ ರೋಗ ಅಂತೀವಿ ಅಥವಾ ಬ್ಲೂ ಟಂಗ್ ಅಂತೀವಿ ನಾವು ಇದನ್ನು. ಇದೇನಕ್ಕಪ್ಪ ಬರುತ್ತೆ ಅಂದರೆ, ಈಗೇನು ಸೊಳ್ಳೆಗಳೇನಿದ್ದಾವೆ, ಸೊಳ್ಳೆಗಳು, ಈ ಸೊಳ್ಳೆಯ ಒಂದು ಜಾತಿಯ ಸೊಳ್ಳೆಯಿಂದ ಅಂದರೆ ಈಗ ಮಳೆ ಬೀಳುತ್ತೆ ಕಂಟಿನ್ಯೂಸ್, ಒಂದು 15 ದಿನ ತಿಂಗಳು ಮಳೆ ಬಿದ್ದಾದ ಮೇಲೆ ನೀರು ಅಲ್ಲಿ ಇಲ್ಲಿ ನಿಂತಿರುತ್ತೆ. ಆ ನಿಂತಿರ್ತಕ್ಕಂಥ ನೀರನ್ನು ಕುಡಿದು ಅಂದರೆ ಆ ನೀರಿನಲ್ಲಿ ಈ ಸೊಳ್ಳೆಗಳ ಉತ್ಪತ್ತಿ, ನಾವು ವೆಕ್ಟರ್ ಬಾರ್ನ್ ಡಿಸೀಸ್ ಅಂತೀವಿ ಇದನ್ನು, ಅಂದರೆ ಸೊಳ್ಳೆಗಳು ಮತ್ತು ಇತರೆ ಇನ್ಸೆಕ್ಟ್ಸು ಅಲ್ಲಿ ಉತ್ಪತ್ತಿಯಾಗಿ ಮರಿ ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡ್ತವೆ. ಸೊ ಅಂಥ ಒಂದು ಇನ್ಸೆಕ್ಟ್ಸಲ್ಲಿ ಈ ವೈರಸ್ ಇರುತ್ತೆ. ಇದು ಇದು ಆ್ಯಕ್ಚುಲಿ ವೈರಸ್ ಕಾಯಿಲೆ ಇದು. ಸೊ ಆ ವೈರಸ್ ಏನು, ನಮ್ಮ ಕುರಿಗಳು ಮೇಕೆಗಳು ನೀರು ಕುಡಿಯೋಕ್ಕೆ ಹೋದಾಗ ಅವು ಏನು ಮುಖದ ಮೇಲೆ ಕಚ್ಚೋದು ಅಥವಾ ಕಾಲಿಗೆ ಕಚ್ಚೋದು ಕಿವೆ ಕಚ್ಚೋದು, ಅವಾಗೇನಾಗುತ್ತೆ ಕಚ್ಚಿದಾಗ ಈ ನೊಣದಲ್ಲಿರ್ತಕ್ಕಂಥ ಒಂದು ವೈರಸ್ಸು ನಮ್ಮ ಅನಿಮಲ್ ಬಾಡಿಗೆ ಟ್ರಾನ್ಸ್ಮಿಟ್ ಆಗುತ್ತೆ. ಇದು ಈ ಮಳೆ ಬಂದು ನಿಂತ ನಂತರ ಅಂದರೆ ಸ್ಟ್ಯಾಗ್ನೇಟೆಡ್ ವಾಟರ್ ಅಂತೀವಿ ನಾವು. ಈ ಮಳೆ ಬಂದುಬಿಟ್ಟು ನೀರು ನಿಂತ ಆದಮೇಲೆ ಅಲ್ಲಿ ಏನು ಈ ಸೊಳ್ಳೆಗಳು ಉತ್ಪತ್ತಿಯಾಗಿ ಅಲ್ಲಿ ವೈರಸ್ ಮಲ್ಟಿಪ್ಲಿಕೇಶನ್ ಆಗಿ ನಮ್ಮ ಕುರಿಗಳಿಗೆ ಮತ್ತು ಮೇಕೆಗಳಿಗೆ ಹೆಚ್ಚಿಗೆ ಕಾಡಿಸ್ತೈತೆ, ಬಾಧಿಸ್ತಕ್ಕಂಥ ರೋಗ ಇದು. ನೀಲಿ ನಾಲಿಗೆ ರೋಗ ಅಂತೀವಿ ನಾವು. ಈ ನೀಲಿ ನಾಲಿಗೆ ರೋಗದಲ್ಲಿ ಸಿಂಪ್ಟಮ್ಸ್ ಏನಪ್ಪ ಅಂದರೆ, ಈಗ ನಮ್ಮ ಕುರಿಯರೆಲ್ಲ ಈಗ ಒಂದು ತಿಂಗಳಿಂದ, ಹೋದ ತಿಂಗಳು ಅದರ ಹಿಂದಿನ ತಿಂಗಳಿನಲ್ಲಿ ಮತ್ತು ಅದರ ಹಿಂದಿನ ವರ್ಷದಲ್ಲಿ ಇದನ್ನ ನೋಡಿದ್ದಾರೆ ಎಂಥವ್ರಿಗೂ. ಒಂದು ನಾಲಿಗೆ ಏನಾಗುತ್ತೆ, ಇದು ಬ್ಲೂ ಕಲರ್ ಬಂದಿರುತ್ತೆ. ಆಮೇಲೆ ಬಾಯಿನಲ್ಲಿ ಎಲ್ಲನ ಈ ಬಾಯೆಲ್ಲ ಊದ್ಕೊಂಡು ವೆಸಿಕಲ್ ಫಾರ್ಮೇಷನ್ ಆಗಿ ಬಾಯೆಲ್ಲ ಗಾಯಗಳಾಗಿ ರಕ್ತ ಸೋರ್ತಿರ್ತವೆ. ಅನಂತರನ ಮೂಗಿನಲ್ಲಿ ಬಾಯಲ್ಲಿ ರಕ್ತ ಸೋರ್ತಿರ್ತೈತೆ. ನೆಕ್ಸ್ಟ್ ಇದಾದ ನಂತರ ಏನಾಗುತ್ತೆ, ಏನು ಈ ಕುತ್ತಿಗೆ ಎಲ್ಲನ ಬಾತಿರ್ತವೆ, ಕಣ್ಣೆಲ್ಲ ಬಾತ್ಕೊಂಡಿರ್ತವೆ, ಮುಖನೂ ಎಲ್ಲನ ಬಾತಿರ್ತವೆ. ಏನು ಇದಾದ ನಂತರ ಏನಾಗುತ್ತೆ, ಕಾಲು ಕುಂಟು ಬರ್ತವೆ. ಕೆಲವು ಕುರಿಗಳಲ್ಲಿ ಕಾಲು ಕುಂಟು ಬಂದು ಒಂದು 8 ದಿನ, ವಾರ, 5 ದಿನ, 6 ದಿನ ಹಿಂಗೆ ಸಫರ್ ಆಗಿ ಆಗಿ ಕೊನೆಗೊಂದು ನಾವು ಡೆತ್ ಆಗ್ತವೆ, ಅಂದರೆ ಸಾವು ನೋವು ಸಂಭವಿಸ್ತವೆ. ಇದು ನೀಲಿ ನಾಲಿಗೆ ಅನ್ನೋದೇನಿದೆ, ಇದು ಎಸೆನ್ಷಿಯಲಿ ಇದು ಒಂದು ವೈರಸ್ ಕಾಯಿಲೆ. ಇದು ಈ ವೈರಸ್ ಕಾಯಿಲೆ ಬಂದ ಮೇಲೆ ಇದನ್ನು 100% ನಾವು ಇದನ್ನು ಏನು ಚಿಕಿತ್ಸೆ, ಪರಿಣಾಮಕಾರಿಯಾದಂಥ ಚಿಕಿತ್ಸೆ ಯಾವುದೂ ಇಲ್ಲ ಆ್ಯಕ್ಚುಲಿ ನೀಲಿ ನಾಲಿಗೆಗೆ. ಈ ನೀಲಿ ನಾಲಿಗೆ ರೋಗ ಬಂದ ಮೇಲೆ ನಾವೇನಪ್ಪ ಟ್ರೀಟ್ಮೆಂಟ್ ಮಾಡಬೇಕು ಅಂದರೆ, ಏನು ಬಾಯಿನಲ್ಲಿ ಏನು ಗಾಯ ಆಗಿರುತ್ತೆ, ಮೂಗಿನಲ್ಲಿ ಏನು ಗಾಯ ಆಗಿರುತ್ತೆ, ಕಾಲು ಮಧ್ಯದಲ್ಲಿ ಕಾಲು ಕೊಳತಿರ್ತವೆ. ಸೊ ಇದನ್ನೆಲ್ಲ ನಾವು ಪೊಟ್ಯಾಷಿಯಂ ಪರ್ಮಾಂಗ್ನೇಟ್ ದ್ರಾವಣದಲ್ಲಿ ಚೆನ್ನಾಗಿ ವಾಶ್ ಹೊಡಿಬೇಕು, ತೊಳಿಬೇಕು ಚೆನ್ನಾಗಿ. ಅದಾದಮೇಲೆ ಬಾಯಿಗೆ ಗ್ಲಿಸರಿನ್ನು ಅಥವಾ ಜೇನುತುಪ್ಪ, ಬೋರೆಕ್ಸ್ ಪೌಡ್ರು ಇವೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾಲಿಗೆ ಮೇಲೆ ಮತ್ತು ಒಸಡಿನ ಮೇಲೆ ನೀವು ದಿನಕ್ಕೆ 1-2 ಸಾರಿ 3 ಸಾರಿ ನೀವು ಬಳಿದ್ಬಿಟ್ರೆ ಅದು ಸೂತನಿಂಗ್ ಏಜೆಂಟ್ ಅಂತೀವಿ ನಾವು ಅದನ್ನು. ಸೊ ಸೂತನಿಂಗ್ ಏಜೆಂಟ್ ಹಾಕಿದ್ವಿ ಅಂದರೆ ಸ್ವಲ್ಪ ಬಾಯಿನಲ್ಲಿರ್ತಕ್ಕಂಥ ಹುಣ್ಣು ಬೇಗ ವಾಸಿಯಾಗ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರ್ತವೆ, ಮತ್ತು ರಿಕವರನ್ನು ಆಗ್ತವೆ. ಆಮೇಲೆ ಎರಡನೇದಾಗಿ ಏನು ಈಗ ಜ್ವರ ಇರುತ್ತೆ, ಜ್ವರಕ್ಕೆ ಒಂದು ಆ್ಯಂಟಿಪೈರೆಟಿಕ್ಕು ಅಥವಾ ಅನಾಲ್ಜೆಸಿಕ್ ಅಂತೀವಿ ನಾವು. ಈಗ ನವಾಲ್ಜಿನ್ ಇಂಜೆಕ್ಷನ್ಗಳು, ಮೊದಲೆಲ್ಲ ಮೆಲಾಕ್ಸಿಕ್ಯಾಮ್ ಇಂಜೆಕ್ಷನ್ಗಳು, ಈ ಥರದ ಇಂಜೆಕ್ಷನ್ಗಳು ಮಾಡಬೇಕು. ಆಮೇಲಿಂದನ ಜ್ವರ ಈ ಸೆಕೆಂಡರಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ರೆಡ್ಯೂಸ್ ಮಾಡಬೇಕಾದ್ರೆ ಅದಕ್ಕೆ ಏನು ನಮ್ಮಲ್ಲಿ ಆಂಥ್ರೋಫ್ಲಾಕ್ಸೋಸಿನ್ ಇಂಜೆಕ್ಷನ್ನು, ಓ ಟಿ ಸಿ ಇಂಜೆಕ್ಷನ್ನು, ಈ ಥರದ ಆ್ಯಂಟಿಬಯೋಟಿಕ್ಸು, ಅಂದರೆ ಬ್ರಾಡ್ಲಿ ಸ್ಪೀಕಿಂಗು ಒಂದು ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ನು ಪ್ಲಸ್ ಜ್ವರ ಕಮ್ಮಿಯಾಗೋ ಇಂಜೆಕ್ಷನ್ನು, ಸಿ ಪಿ ಎಮ್ಗಳು ಇವೆಲ್ಲನ ಸೆಕೆಂಡ್ರಿ ಅಂದರೆ ನಾವು ಸೆಕೆಂಡ್ರಿ ಟ್ರೀಟ್ಮೆಂಟ್ ಅಷ್ಟೇ ಇದು. ಸೊ ಇದನ್ನು 3 ದಿನ 4 ದಿನ 5 ದಿನ ಹಿಂಗೆ ನೀವು ಮಾಡ್ಕೊಂಡು ಹೋದರೆ ಸ್ವಲ್ಪ ಆರೈಕೆ ಚೆನ್ನಾಗಿ ಮಾಡಿದರೆ ನೀಲಿ ನಾಲಿಗೆ ರೋಗ ಬಂದಂಥ ಕುರಿ ಅಥವಾ ಮೇಕೆಗಳನ್ನೂ ನಾವು ಪ್ರೊಟೆಕ್ಷನ್ ಮಾಡ್ಬೋದು, ಉಳಿಸ್ಬೋದು. ಆಮೇಲೆ ಈಗ ನೀಲಿ ನಾಲಿಗೆ ರೋಗಕ್ಕೆ ನಾವು 3 ತಿಂಗಳು ವಯಸ್ಸಾದ ಮೇಲೆ ನಮ್ಮಲ್ಲಿ ವ್ಯಾಕ್ಸಿನ್ ಸಹ ಸಿಗ್ತವೆ. ಈ ವ್ಯಾಕ್ಸಿನ್ನಲ್ಲಿ ಯೂಶ್ವಲಿ ಆಗಸ್ಟ್ ತಿಂಗಳಲ್ಲಿ ನಾವು ಮಾಡಬೇಕು. ಏನಕ್ಕಪ್ಪ ಆಗಸ್ಟ್ ತಿಂಗಳಲ್ಲಿ ಮಾಡಬೇಕು ಅಂದರೆ, ಯೂಶ್ವಲಿ ಅಕಾಲಿಕ ಮಳೆ ಅಥವಾ ಈಗೇನು ನಾರ್ತ್ ಈಸ್ಟರ್ನ್ ಮಾನ್ಸೂನ್ ಅಂತೀವಿ, ಅಕಾಲಿಕ ಮಳೆ ಅಂತೀವಿ. ಅಕ್ಟೋಬರ್, ನವಂಬರ್, ಡಿಸೆಂಬರ್ ತಿಂಗಳಿನಲ್ಲಿ ಬರ್ತೈತೆ ಯೂಶ್ವಲಿ ಮಳೆ. ಅದು ಆ ಟೈಮ್ನಲ್ಲಿ ಮಳೆ ಬರುವಾಗ ಈ ಕಾಯಿಲೆ ಸ್ಪ್ರೆಡ್ ಆಗುತ್ತೆ. ಸೊ ಆ ತಿಂಗಳಲ್ಲಿ ಕಾಯಿಲೆ ಸ್ಪ್ರೆಡ್ ಆಗುತ್ತಪ್ಪ ಅಂದರೆ ನಾವು ಮೊದಲೇ ಪ್ರಿಪೇರ್ ಮಾಡಿರಬೇಕು ದನನ, ಅಲ್ಲ ನಮ್ಮ ಕುರಿ ಮತ್ತು ಮೇಕೆನ. ಅದರಿಂದ ಆಗಸ್ಟ್ ತಿಂಗಳಿನಲ್ಲಿ ನಾವು ವ್ಯಾಕ್ಸಿನೇಷನ್ ಮಾಡಬೇಕು ಇದಕ್ಕೆ, ನೀಲಿ ನಾಲಿಗೆ ರೋಗಕ್ಕೆ. ನೀಲಿ ನಾಲಿಗೆ ರೋಗಕ್ಕೆ ನೀವು ವ್ಯಾಕ್ಸಿನೇಷನ್ ಮಾಡಿದರೆ ಅದು ಕಂಟ್ರೋಲಿಗೆ ಬರುತ್ತೆ. ಅದಾದ ನಂತರ ಅದೇ ಥರ ಇನ್ನೊಂದು ವೈರಸ್ ಕಾಯಿಲೆ ಇದೆ, ಹೆಚ್ಚಿಗೆ ನಮ್ಮ ಕುರಿ ಮತ್ತು ಮೇಕೆಗಳನ್ನ ಕಾಡ್ತಕ್ಕಂಥದ್ದು, ಅದು ಪಿ ಪಿ ಆರ್ ಕಾಯಿಲೆ ಅಂತ ಹೇಳಿ ಅದು ವೈರಸ್ ಕಾಯಿಲೆ ಇದೆ. ಸೇಮ್ ಪಿ ಪಿ ಆರ್ ಕಾಯಿಲೆ ಒಳಗೂ ಏನಪ್ಪ ಸಿಂಪ್ಟಮ್ಸ್ ಇರ್ತವೆ, ಮೂಗಿನಲ್ಲಿ ಸೋರ್ತಕ್ಕಂಥದ್ದು, ಜ್ವರ ಬರ್ತಕ್ಕಂಥದ್ದು, ಆಮೇಲೆ ಬಾಯಲ್ಲೆಲ್ಲನ ಹುಣ್ಣಾಗೋದು, ವೆಸಿಕಲ್ಸ್ ಅಂತೀವಿ ನಾವು ಅಂದರೆ ಗುಳ್ಳೆ ಬರೋದು, ನಾಲಿಗೆ ಎಲ್ಲನ ಬಾತಿರೋದು,
ಆಮೇಲೆ ಅದಾದ ನಂತರನ ಕೆಮ್ತಿರ್ತವೆ ಯಾವಾಗಲೂ ಮೂಗಿನಾಗ ಸೋರ್ತಿರ್ತೈತೆ ನೆಕ್ಸ್ಟ್ ಒಂದು ಎರಡು ದಿನ ಮೂರು ದಿನ ಆದಮೇಲೆ ಏನು ಮಾಡ್ತವೆ ಅಂದರೆ ಕಂಟಿನ್ಯೂಸ್ ಆಗಿ ಉಚ್ಚತಾ ಇರ್ತವೆ ರಕ್ತ ಮಿಶ್ರಿತ ಬೇದಿ ಸೊ ಉಚ್ಚಿಕೊಂಡು ಹೋಗ್ತಿರ್ತಾವೆ ನಾವು ಇದನ್ನು ಪಿ ಪಿ ಆರ್ ಅಂತೀವಿ ಎಸ್ಪೆಷಲಿ ಎಳೆ ಮರಿಗಳಿಗೆ ಈ ಕಾಯಿಲೆ ಬಂದರೆ 100% ಸತ್ತೋಗ್ತವೆ ಈ ಪಿ ಪಿ ಆರ್ ಕಾಯಿಲೆ ದೊಡ್ಡ ಏನು ಕುರಿ ಮತ್ತು ಮೇಕೆಗಳಿಗೇನಾದರೂ ಇದು ಕಾಯಿಲೆ ಬಂತು ಅಂದರೆ ಸ್ವಲ್ಪ ನಾವು ಟ್ರೀಟ್ಮೆಂಟು ಆ್ಯಂಟಿಬಯೋಟಿಕ್ಸು ಅಂಥವೆಲ್ಲ ಕೊಟ್ಕೊಂಡು ಹೋದರೆ ಉಳಿಯೋ ಚಾನ್ಸಸ್ ಇರ್ತವೆ ಬಟ್ ಮರಿಗಳಿಗೆ ಇದು ಭಾಳ ಕಷ್ಟ ಇದು ಪಿ ಪಿ ಆರ್ ಕಾಯಿಲೆ ಮತ್ತು ಇವನ್ನು ಕುರಿಗಳಲ್ಲೂ ಬರುತ್ತೆ ಮತ್ತು ಮೇಕೆಗಳಲ್ಲೂ ಬರುತ್ತೆ ಇದು ಕಾಯಿಲೆ ಸೊ ಈಗ ಪಿ ಪಿ ಆರ್ ಕಾಯಿಲೆಗೆ ಏನು ಮಾಡಬೇಕಂದ್ರೆ ಸೇಮ್ ನಾವು 3 ತಿಂಗಳು ವಯಸ್ಸಾದ ಮೇಲೆ ಅವಕ್ಕೆ ಪ್ರತಿ ವರ್ಷ ಅಂದರೆ ಒಂದು ಮೇ ತಿಂಗಳಿನಲ್ಲಿ ಅಥವಾ ನವಂಬರ್ ತಿಂಗಳಿನಲ್ಲಿ ಮೇ ತಿಂಗಳನಾಗ ಒಂದು ಸಾರಿ ನವಂಬರ್ ತಿಂಗಳನಾಗ ಒಂದು ಸಾರಿ ನಾವು ಪಿ ಪಿ ಆರ್ ಲಸಿಕೆನ ಹಾಕಬೇಕು ಎಸ್ಪೆಷಲಿ ಮರಿಗಳಿಗೆ ಮತ್ತು ದೊಡ್ಡ ಇವನು ದೊಡ್ಡ ಕುರಿ ಮತ್ತು ಮೇಕೆಗಳಿಗೆ ಪಿ ಪಿ ಆರ್ ಲಸಿಕೆನ ಹಾಕಿಬಿಟ್ರೆ 100% ಈ ಕಾಯಿಲೆ ಬರೋದಂಗೆ ನಾವು ತಡೆಗಟ್ಬೋದು ಇದು 100% ತಡೆಗಟ್ಟುತ್ತೆ ಇದು ಒಳ್ಳೆ ವ್ಯಾಕ್ಸಿನ್ ಇದು ಪಿ ಪಿ ಆರ್ ವ್ಯಾಕ್ಸಿನ್ನು ಇಲ್ಲಾಂದರೆ ಮರಿಗಳೆಲ್ಲ ಸತ್ತು ರೈತರಿಗೆ ಆರ್ಥಿಕವಾಗಿ ನಷ್ಟ ಮಾಡ್ತವೆ ಯಾವುದೇ ಒಂದು ವೈರಲ್ ಡಿಸೀಸು ಅಷ್ಟೇ ಪಿ ಪಿ ಆರ್ ಆದರೂ ಅಷ್ಟೇ ನಿಮಗೆ ನೀಲಿ ನಾಲಿಗೆ ಆದರೂ ಅಷ್ಟೇ ಏನು ಇವು ಒಂದು ಸಾರಿ ನಿಮ್ಮ ಕುರಿ ಮೇಕೆಗಳಿಗೆ ಬಂದೈತಪ್ಪ ಅಂದರೆ ಒಂದರಿಂದ ಒಂದಕ್ಕೆ ಒಂದರಿಂದ ಎರಡಕ್ಕೆ ಮತ್ತು ಊರಿಗೆಲ್ಲ ಅಂಟುತ್ತಿರ್ತವೆ ಅಂಟು ರೋಗಗಳು ಅಂಟು ಜಾಡ್ಡಿ ಅಂದಂಗೆ ಇನ್ನು ಅದಾದ ನಂತರ ನೆರಡಿ ರೋಗ ಅಂತ ಒಂದು ಕಾಯಿಲೆ ಇದೆ ಅಥವಾ ಆ್ಯಂಥ್ರಾಕ್ಸ್ ಅಂತೀವಿ ಈ ಆ್ಯಂಥ್ರಾಕ್ಸ್ ಕಾಯಿಲೆ ಏನಪ್ಪ ಅಂದರೆ ಇದು ಒಂದು ಸ್ಪೊರಾಡಿಕ್ಕಾಗಿ ಅಲ್ಲಿದ್ದು ಇಲ್ಲೊಂದು ಆ ಹಳ್ಳಿ ಒಳಗೆ ಈ ಹಳ್ಳಿ ಒಳಗೆ ಈ ಥರ ಒಂದು ಸ್ಪೊರಾಡಿಕ್ ಕೇಸಸ್ ಅಂತೀವಿ ನಾವು ಅಂದರೆ ಯಾವುದೋ ಒಂದು ವಿಲೇಜ್ನಲ್ಲಿ ಅದು ಔಟ್ ಬ್ರೇಕ್ ಆಗುತ್ತೆ ಅದಕ್ಕೂ ಸಹ ಅಂದರೆ ಈ ಏನು ಕರುಳುಬೇನೆ ಗಳದೆ ರೋಗ ನೀಲಿ ನಾಲ್ಗೆ ಪಿ ಪಿ ಆರು ಇವೆಲ್ಲ ಇದಾವೆಲ್ಲ ಆ ಥರ ಏನು ಇದು ರ್ಯಾಂಪೆಂಟಾಗಿ ಸ್ಪ್ರೆಡ್ ಆಗಲ್ಲ ಎಲ್ಲೋ ಒಂದು ಸ್ಪೊರಾಡಿಕ್ ಕೇಸಸಲ್ಲಿ ಒಂದು ಹಳ್ಳಿ ಒಳಗೆ ಬಂದು ಅದು ಸಬ್ಸೈಡ್ ಆಗಿ ಹೋಗುತ್ತೆ ಇದಕ್ಕೂ ಸಹ ನಮ್ಮಲ್ಲಿ ವ್ಯಾಕ್ಸಿನೇಷನ್ ಇದೆ ಆ್ಯಂಥ್ರಾಕ್ಸ್ ಅಂತೀವಿ ಇದನ್ನು ನೆರಡಿ ರೋಗ ಅಂತೀವಿ ಅಥವಾ ಆ್ಯಂಥ್ರಾಕ್ಸ್ ಅಂತೀವಿ ಇದು 6 ತಿಂಗಳು ವಯಸ್ಸಿನಲ್ಲಿ ವರ್ಷಕ್ಕೊಂದ್ಸರಿ ನಾವು ವ್ಯಾಕ್ಸಿನೇಷನ್ ಮಾಡಿ ನಮ್ಮಲ್ಲಿ ಇದಕ್ಕೂ ಒಳ್ಳೆ ವ್ಯಾಕ್ಸಿನ್ ಇದೆ ಯಾವ ಹಳ್ಳಿ ಒಳಗೆ ಈ ಕಾಯಿಲೆ ಕಂಡು ಬರುತ್ತೆ ಆ ಒಂದು ಪಾಕೆಟಲ್ಲಿ ನಾವು ಇದನ್ನು ವ್ಯಾಕ್ಸಿನೇಷನ್ ಮಾಡ್ತೀವಿ ಇದರಲ್ಲಿ ಮೇಯ್ನ್ ಏನಪ್ಪ ಅಂತಂದರೆ ಮೂಗಿನ ಬಾಯಲ್ಲಿ ರಕ್ತ ಬಂದುಬಿಟ್ಟು ಸಡನ್ನಾಗಿ ಸತ್ತೋಗ್ತಿರ್ತವೆ ಅಂದರೆ ನೀವೇನು ಕುರಿ ಕೊಯ್ದಾಗ ಏನು ರೆಡ್ ಕಲರ್ ಬ್ಲಡ್ ಏನು ಬರುತ್ತೆ ಆ ಥರ ಬ್ಲಡ್ ಅಂದರೆ ರಾವ್ ಬ್ಲಡ್ನೇ ಮೂಗಿನಾಗೆ ಬಾಯಲ್ಲಿ ಕಿವಿ ಒಳಗೆ ಎಲ್ಲನ ಉಚ್ಚಿಕೊಂಡಾಗ ರಕ್ತ ಬಂದು ಇಮ್ಮಿಡಿಯೇಟ್ ಸತ್ತೋದವಪ್ಪ ಅಂದರೆ ಅದು ಆ್ಯಂಥ್ರಾಕ್ಸ್ ಅಂತ ಅದು ಕಾಯಿಲೆ ಅದು ಗೊತ್ತಾಗುತ್ತೆ ಎಲ್ಲ ರೈತರಿಗೂ ನಮ್ಮ ಆ್ಯಂಥ್ರಾಕ್ಸ್ ಆಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ ಸೊ ಇದಕ್ಕೂ ಸಹ ನೀವು ವ್ಯಾಕ್ಸಿನೇಷನ್ ಮಾಡಿದರೆ ಆ ಒಂದು ಕಾಯಿಲೆನ ತಡೆಗಟ್ಟಬಹುದು ಇನ್ನೊಂದು ಇಂಪಾರ್ಟೆಂಟ್ ಕಾಯಿಲೆ ಕುರಿ ಮತ್ತು ಮೇಕೆಗಳಿಗೆ ಕುರಿ ಸಿಡುಬು ಅಂತ ಒಂದು ಕಾಯಿಲೆ ಇದೆ ಕುರಿ ಸಿಡುಬಿನಲ್ಲಿ ಏನಪ್ಪ ಅಂತ ಅಂದರೆ ಈಗ ಯೂಶ್ವಲಿ ಇದನ್ನು ನಿಮ್ಮ ಸೈಡ್ ಈಗ ಲೋಕಲ್ ಲ್ಯಾಂಗ್ವೇಜ್ನಲ್ಲಿ ಬೊಬ್ಬೆ ಅಂತಾರೆ ಅದಕ್ಕೆ ಬೊಬ್ಬೆ ಅಂತಾರೆ ಇನ್ನು ಕೆಲವು ಕಡೆ ಅಮ್ಮೆದ್ದವೆ ಅಂತಾರೆ ಸೊ ಇವೇನಪ್ಪ ಅಂದರೆ ನಾವು ಶೀಪ್ ಪಾಕ್ಸ್ ಅಂತೀವಿ ಇಲ್ಲ ಕುರಿ ಸಿಡುಬು ಅಂತೀವಿ ಈ ಸಿಡುಬಿನಲ್ಲಿ ಏನಪ್ಪ ಅಂದರೆ ಮೈ ಮೇಲೆ ಸಣ್ಣ ಸಣ್ಣ ಈ ಒಂದು ಅರಳಕಾಯಿ ಥರ ಅಥವಾ ಗೋಲಿ ಥರ ಒಂದು ದ್ರಾಕ್ಷಿ ಥರ ಗಂಟು ಗಂಟು ಬರ್ತವೆ ಮುಖದ ಮೇಲೆ ಬಾಲದ ಮೇಲೆ ಕಾಲಿನಲ್ಲಿ ಸೊ ಎಲ್ಲನ ಗಂಟು ಬಂದು ಆ ಗಂಟು ಏನಾಗುತ್ತೆ ಅಂದರೆ ಒಡೆದು ಕ್ಯೂ ತುಂಬಿ ಒಡೆದು ಸೋರಕ್ಕೆ ಸ್ಟಾರ್ಟ್ ಆಗ್ತವೆ ಸೋರಿ ಸೋರಿ ಅವು ಕೊನೆಗೆ ಮೂಳೆ ಚಕ್ಕಳ ಎಲ್ಲ ಬಿಟ್ಕೊಂಡು ಏನಕ್ಕೂ ಬರ್ದಂಗೆ ಅದು ವೇಸ್ಟಿಂಗ್ ಆಗೋಗ್ಬಿಡ್ತವೆ ಕುರಿ ಮತ್ತು ಮೇಕೆ ಒಳಗೆ ಕುದನ್ನ ಕುರಿ ಸಿಡ್ ಬಂತೀವಿ ನಾವು ಇನ್ನೊಂದು ರೆಸ್ಪಿರೇಟ್ರಿ ಫಾರಮ್ ಅಂತ ಹೇಳಿ ಮತ್ತೊಂದು ಕಾಯಿಲೆ ಇದೆ ಇದರಲ್ಲೇ ಕುರಿ ಸಿಡುಬಿನಲ್ಲೇ ಒಂದು ಕ್ಯುಟೇನಿಯಸ್ ಫಾರಮ್ಮು ಅಥವಾ ಸ್ಕಿನ್ ಫಾರಮ್ಮು ಇನ್ನೊಂದು ರೆಸ್ಪಿರೇಟ್ರಿ ಫಾರಮ್ ಅಂತ ಇದೆ ರೆಸ್ಪಿರೇಟ್ರಿ ಫಾರಮ್ನಾಗ ಹೆಂಗಪ್ಪ ಅಂದರೆ ನಾವು ಉಸಿರಾಡ್ತಕ್ಕಂಥ ಲಂಗ್ಸ್ ಏನಿರ್ತವೆ ಕುರಿ ಮೇಕೆಗೆ ಆ ಲಂಗ್ಸ್ನ ತುಂಬ ಎಲ್ಲನ ಅದು ಏನು ವೈರಸ್ಸು ಅಕ್ಯುಮುಲೇಷನ್ ಆಗಿ ಲಂಗ್ಸ್ ಎಲ್ಲ ಫೇಲ್ಯೂರ್ ಆಗಿಬಿಟ್ಟು ಸತ್ತೋಗ್ತವೆ ಯೂಶ್ವಲಿ ಈ ಕುರಿ ಸಿಡುಬಿನಲ್ಲಿ ರೆಸ್ಪಿರೇಟ್ರಿ ಫಾರಮ್ ಆಫ್ ವೈರಸ್ ಬಂತಪ್ಪ ಅಂತಂದರೆ ಹೆಚ್ಚು ಕಡಿಮೆ ಒಂದು 100% ಸತ್ತೋಗ್ತವೆ ಅವು ತುಂಬ ಡೇಂಜರಸ್ ಅದು ರೆಸ್ಪಿರೇಟ್ರಿ ಫಾರಮ್ಮು ಇನ್ನು ಈ ಸ್ಕಿನ್ ಫಾರಮ್ ಬಂದರೆ ಅಟ್ಲೀಸ್ಟು ಗಾಯ ಅದು ಆಗಿ ಒಂಚೂರು ಆ್ಯಂಟಿಬಯೋಟಿಕ್ಸು ಅಂಥವೆಲ್ಲ ಕೊಟ್ಕೊಂಡು ನಾವು ಮ್ಯಾನೇಜ್ ಮಾಡ್ಕೊಂಡ್ರೆ ಒಂದು 50% ಕುರಿ ಉಳಿಸ್ಕೋಬೋದು ಬಟ್ ರೆಸ್ಪಿರೇಟ್ರಿ ಫಾರಮ್ ಬಂತು ಅಂದರೆ ಉಳಿಸೋದು ಭಾಳ ಕಷ್ಟ ಇದು ಕುರಿ ಸಿಡುಬಿಗೂ ಅಷ್ಟೇ ನಮ್ಮಲ್ಲಿ ಏನು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ರೆಗ್ಯುಲರಾಗಿ ವ್ಯಾಕ್ಸಿನೇಷನ್ ಮಾಡಿಸ್ಬೋದು ಒಳ್ಳೆ ವ್ಯಾಕ್ಸಿನ್ ಸಹ ನಮ್ಮ ಇಲಾಖೆ ಒಳಗೆ ಇದಕ್ಕೆ ಲಭ್ಯವಿದೆ ಇದು ಇನ್ನು ನೆಕ್ಸ್ಟು ನಿಮ್ಮೆಲ್ಲರಿಗೂ ತಿಳಿದಿರಂಗೆ ಉಚ್ಚನಾಯಿ ರೋಗ ಇದೆ ಇದು ಕಾಮನ್ನು ಡಿಸೀಸು ರೇಬಿಸ್ ಅಂತೀವಿ ನಾವು ಇದು ದನ ಎಮ್ಮೆ ಕುರಿ ಮೇಕೆಗಳು ನಾಯಿಗಳಿಗೆ ಇವನ್ ನಂದಿಗಳು ಹಾರ್ಸ್ ಡಾಂಕೀಸ್ ಅಂದರೆ ಕತ್ತೆಗಳು ಕುದುರೆಗಳು ಮನುಷ್ಯರಿಗೆ ಇವೆಲ್ಲವಕ್ಕೂ ಬರ್ತಕ್ಕಂಥದ್ದು ರೇಬಿಸು ಈ ರೇಬಿಸ್ ಹೆಂಗೆ ಅಂತಂದರೆ ಸಾಕು ಪ್ರಾಣಿಗಳಿಂದನೇ ಇದು ಮೇಯ್ನು ಟ್ರಾನ್ಸ್ಮಿಟ್ ಆಗುತ್ತೆ ಏನು ಪೆಟ್ ಅನಿಮಲ್ಸ್ನ ಏನು ಸಾಕಿರ್ತಾರೆ
ಇದನ್ನು 8ನೇ ವಾರದಲ್ಲಿ ಒಂದು ಫಸ್ಟ್ ಇಂಜೆಕ್ಷನ್ನು ಮತ್ತು ಒಂದು ತಿಂಗಳ ನಂತರ ಒಂದು ಬೂಸ್ಟರ್ ಇಂಜೆಕ್ಷನ್ನು ಆನಂತರ ಪ್ರತಿ ವರ್ಷ ನೀವು ಇಂಜೆಕ್ಷನ್ ಕೊಡಿಸ್ಕೊಳ್ತಾ ಹೋದರೆ ಸಾಕು ಪ್ರಾಣಿಗಳಿಗೆ ಈ ಹುಚ್ಚುನಾಯಿ ರೋಗವನ್ನು ಸಹ ನಾವು ತಡೆಗಟ್ಟಬಹುದು. ಈ ವಿಡಿಯೋ ಇಷ್ಟ ಆದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವಿಡಿಯೋಗಳನ್ನು ನೋಡಲು ಬೆಲ್ ಐಕಾನ್ ಪ್ರೆಸ್ ಮಾಡಿ.